ಅಮ್ಮಾಗೇನೋ ಕೊಡ್ತೀನಿ ಅಂದಿದ್ದೆ ಅಂತಲ್ಲ. ಉರಿ ಹಚ್ಚೋಣ ಬಾ. ಏನ್ ಕೊಡ್ತೀನಿ ಅಂದಿನವ ನಾನು ನಿಮ್ಮ ಹೋಗ ಏನ್ ಕೊಡ್ತೀನಿ ಅಂದಿವ? ನಿಮ್ಮ ಹೋಗ ಕೊಡೋ ಅಷ್ಟಿದೆ ಇದ್ದೀನಿ. ಕೊಡಬಾರ್ದು ಹಿಂಗೆ ಕೊಡಂಗ ಅಲ್ವಾ? ಅಷ್ಟು ಲಗು ಹತ್ತೋದಿಲ್ಲ ಅದು ಹಂಗೆ ಹತ್ತದ ನೋಡಿ. ಏನು ತಡಿ, ಇಲ್ಲಿ ಹತ್ಲಿಗೆ ತಡಿ. ಗಟ್ಟಿಗೆ ಅಲ್ಲ ಹತ್ಲಿಗೆ ತಂದು ಸೋನು ಹೋಗಿ ಅದೇನೆ ಅಲ್ಲಿ ವಾರ ನೋಡಲ್ಲ ಹಿಡಿದ್ರೆ ಹಿಡಿಯಲ್ಲ ಇದ್ರಾಗ. ಹೆಂಗೆ ಆಗ್ತಿದೆ ಅದು ಹೆಂಗೆ ಆಗ್ತಿತ್ತು? ಏನಾರ ಕೊಡ್ಲಿದೇನು ಕೊಡ್ಲಿ. ಏನು ಅಂಗಡಿಗೆ ಹೋಗ್ಬರ್ತೀನಿ ತಡಿ. ನೋಡಿ ಪುರ್ಸೋತಿಲ್ ಬಾರವ್ವ, ಪುರ್ಸೋತಿಲ್ ಹತ್ತಿದ್ದು 2 ಮಿನಿಟ್ ಹೋಗಿ ಇಲ್ಲ ಸಾಯ್ಲಿಗೆ ತಿನ್ನ ಥಂಡ್ ಐತಿ ಅಂತ. ತಿನ್ನೋದು ಬೇಕಲ್ಲ. ಏನು ಸಪೋರ್ಟಿ ಇಲ್ಲಿ ಏನು ರವೆ ನೋಡೋಣ ತಡಿ. ಏನು ಇಲ್ಲಿ ಇಲ್ಲಿ ಎಲ್ಲ ಹಿಂದಿನ ಬಾಜು ಅಂತ ಮನೆ ಎಲ್ಲ ಬನಕಾಗು ಪೂರ ಹೋಗಿ ಹಿಂದೆ ಹಿಂದೆ ಕಟ್ಟಿ ಅದಲ್ಲ ಮೋಟ್ರ್ ಇಡೋದು ಮ್ಯಾಲಿಂದ ಅದು ತೊಗೊಂಬಾರ್ದು ಸಿಳಿಕ್ ಹಾಕೋ ನೋಡಿ ಕೈಯ ಪರಿಮಳ ಎಲ್ಲಿರ್ಬೇಕನ್ನ ಇನ್ನು ಈ ಪರಿ ಇಟ್ರ ಎಲ್ಲ ಹುಲಿ ಯಾವುದು ಬಂಡೀಪುರ ಹಿಡ್ದಾರ ನೋಡಿ ಮನೆ ಸಮೀಪಲ್ಲ ಅಡ್ಡಾಡ್ತಾನೆ. ಮಾಮ ಕುಟ ಗ್ಲೌಸ್ ಯೂಸ್ ಹಾಕೊಂಡು ಚಡ್ಡ ಗಿಡ್ಡ ಕೈಲ ಕೈ ಗ್ಲೌಸ್ ನಮ್ದಿಲ್ಲ. ಯಾರು ಸಸ್ಪಿಷಿಯಸ್ ಕಾಣಿಸ್ತಾರ ಅವ್ರು ನಮ್ಮ ಕೈಗೆಲ್ಲ ಇಲ್ಲಿಂದ ಹಿಂಗ್ ಚೆಕ್ ಮಾಡ್ತಾರೆ. ಅಲ್ಲಿ ಇಟ್ಕೊಂಡನಪ್ಪ ಚೀಟಿ ತಕೊಂಡ ಹಾಕಿಲ್ಲ ಇದು ಮ್ಯಾಲ ಮೇಲೆ ಕೆಲಸ ಗ್ಲೌಸ್ ಹಾಕೊಂಡ ಅಂತ ಹೇಳಿಲ್ಲ. ಏನೇನು ಚಿಂತೆ ಮಾಡ್ಬೇಡ್ರಿ ಮೇಡಮ್. 99 ಕೊಡಿಸುದ್ ನಂಗೆ